ನಮಸ್ಕಾರ ಸ್ನೇಹಿತರೆ, ಇಂಟರ್ನೆಟ್ಸ್ಗೆ ಸ್ವಾಗತ. ನನ್ನ ಮೃತ್ಯುಂಜಯ ಕಬ್ಬು. ಬಿಎಡ್ನ ಪ್ರವೇಶವನ್ನು ಪಡೆದ ನಂತರ ಬಿಎಡ್ನಲ್ಲಿ ಎಷ್ಟು ವಿಷಯಗಳಿರ್ತಾವ, ಹೆಂಗಿರ್ತಾವ, ಏನಿರ್ತಾವ, ಯಾವ ಕಂಪಲ್ಸರಿ ಪೇಪರು, ಯಾವ ನಾನ್ ಕಂಪಲ್ಸರಿ ಪೇಪರು, ಆರ್ಟ್ಸ್ ಅವ್ರಿಗೆ ಯಾವುದು, ಸೈನ್ಸ್ ಅವ್ರಿಗೆ ಯಾವುದು, ಕಾಮರ್ಸ್ ಅವ್ರಿಗೆ ಯಾವುದು ಅನ್ನುವಂತಹ ಸಾಕಷ್ಟು ಗೊಂದಲಗಳು ನಮ್ಮ ತಲೆ ಒಳಗೆ ಅದಾವು ಸದ್ಯಕ್ಕೆ. ಸೊ ಆ ಗೊಂದಲಗಳನ್ನು ಒಂದೊಂದೇ ನಿವಾರಿಸುವಂತಹ ನನ್ನ ಪ್ರಯತ್ನದೊಳಗೆ ಇದು ಎರಡನೆಯ ಒಂದು ವಿಡಿಯೋ. ವಿಷಯಕ್ಕೆ ಸಂಬಂಧಪಟ್ಟಂಗೆ ಎರಡನೆಯ ಕಡ್ಡಾಯ ವಿಷಯವಾಗಿರುವಂತಹ ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳು, ಅಂದ್ರೆ ಫಿಲಾಸಫಿಕಲ್ ಆ್ಯಂಡ್ ಸೋಷಿಯಾಲಜಿಕಲ್ ಬೇಸಸ್ ಆಫ್ ಎಜುಕೇಷನ್, ಶಿಕ್ಷಣದ ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳು ಅನ್ನೋದು ಎರಡನೇ ಒಂದು ಕಡ್ಡಾಯ ಪತ್ರಿಕೆ. ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಯಾರೇ ಆಗಲಿ ಬಿ ಎಡ್ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಕಡ್ಡಾಯವಿರುವ ಪತ್ರಿಕೆಗಳ ಪೈಕಿ A02 ಕೋಡನ್ನು ಹೊಂದಿರುವಂತಹ ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳು, ಅಂದರೆ ಫಿಲಾಸಫಿಕಲ್ ಆ್ಯಂಡ್ ಸೋಷಿಯಾಲಜಿಕಲ್ ಬೇಸಸ್ ಆಫ್ ಎಜುಕೇಷನ್ ಎರಡನೇ ಒಂದು ಕಂಪಲ್ಸರಿ ಪೇಪರ್ ಐತಿ. ಈ ಪೇಪರ್ನ ಅಂದರೆ ಈ ಒಂದು ಪತ್ರಿಕೆಯ ಈ ವಿಷಯದ ಸಿಲೆಬಸ್ ಏನು, ಮಾದರಿ ಪ್ರಶ್ನೆ ಪತ್ರಿಕೆ ಹೇಗದ, ಪ್ರಶ್ನೆ ಪತ್ರಿಕೆಯ ಸ್ವರೂಪ ಏನೈತಿ, ಹಾಗೆ ಬೆಸ್ಟ್ ಆಥರ್ಸ್ ಯಾರು ಅಥವಾ ನನ್ನ ಹತ್ರ ಇರುವಂತಹ ಆಥರ್ ಯಾವುದು ಅನ್ನುವಂತಹ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಜೊತೆಗೆ ಶೇರ್ ಮಾಡುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಎಜುನೀಟ್ಸ್ಗೆ ಹೊಸಬರಾಗಿದ್ದರೆ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದ್ರೆ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನನ್ನ ಹತ್ರ ಕಳೆದ ವರ್ಷದ ಎನ್ವಲ್ ಎಕ್ಸಾಮಿನೇಷನ್ ಕ್ವಶನ್ ಪೇಪರ್ ಇದೆ, ಹಾಗೆ ನನ್ನ ಹತ್ರ ಸಿಲೆಬಸ್ ಕಾಪಿ ಇದೆ, ಹಾಗೆ ಪುಸ್ತಕದ ಒಂದು ಫೋಟೋ ಇದೆ. ಸೊ ಆ ಎಲ್ಲದನ್ನ ಇಟ್ಕೊಂಡು ಒಂದೊಂದೇ ಕ್ಲಾರಿಫಿಕೇಶನ್ ಮಾಡ್ತಾ ಹೋಗ್ತೇನೆ ನಾನೀಗ. ಮೊದಲನೇದು ಸಿಲೆಬಸ್ ಅನ್ನ ನೋಡ್ಬಿಡು ನಾವು. ಏನ್ ಸಿಲೆಬಸ್ ಐತಿ ಈ ಒಂದು ಶೈಕ್ಷಣಿಕ ಮತ್ತು ಏನು ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳು, ಶಿಕ್ಷಣದ ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳು ಅನ್ನುವಂತಹ ಈ ವಿಷಯಕ್ಕೆ ಸಿಲೆಬಸ್ ಏನಿಟ್ಟಾರ ಅಂತ ನಾವು ನೋಡ್ತಾ ಹೋಗ್ಬಿಡೋಣೀಗ. ಫಸ್ಟಿಗೆ ನಾನು ನಿಮ್ಗೆ ಸಿಲೆಬಸ್ ಅನ್ನ ಹೇಳ್ತೀನಿ, ತದನಂತರ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನ ಹೇಳ್ತೀನಿ, ಅಂದ್ರೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೆಂಗೈತಿ ಅಂತ ಹೇಳ್ತೀನಿ. ದೆನ್ ಕ್ವಶನ್ ಪೇಪರ್ ಅನ್ನ ಅನಲೈಸ್ ಮಾಡೋಣ. ದೆನ್ ನಾನು ನಿಮ್ಗೆ ಆಥರ್ಸ್ ಬಗ್ಗೆ ಹೇಳ್ತೀನಿ. ಫಸ್ಟಿಗೆ ಸಿಲೆಬಸ್ ಅನ್ನ ನೋಡ್ಬಿಡೋಣ. ಒಟ್ಟು ಈ ಒಂದು ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳು ಅನ್ನುವಂತಹ ವಿಷಯಕ್ಕೆ 4 ಚಾಪ್ಟರ್ ಅನ್ನ ಫಿಕ್ಸ್ ಮಾಡ್ಯಾರ. ಈ ಒಂದು ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳ ಈ ಒಂದು ವಿಷಯದಲ್ಲಿ ಮೊದಲನೇ ಒಂದು ಚಾಪ್ಟರ್ ಯಾವುದಂತಂದ್ರೆ ಶಿಕ್ಷಣದ ತಾತ್ವಿಕ ತಳಹದಿಗಳು ಅಂತ ಐತಿ. ಅಂದ್ರೆ ಫಿಲಾಸಫಿಕಲ್ ಫೌಂಡೇಶನ್ ಆಫ್ ಎಜುಕೇಶನ್ ಅಥವಾ ಫಿಲಾಸಫಿಕಲ್ ಬೇಸಸ್ ಆಫ್ ಎಜುಕೇಶನ್ ಅನ್ನೋದು ಮೊದಲ ಒಂದು ಚಾಪ್ಟರ್. ಇದರೊಳಗೆ ಮತ್ತೆ 4 ಸಬ್ಜೆಕ್ಟ್ ಚಾಪ್ಟರ್ ಬರ್ತಾವ, ತತ್ವಶಾಸ್ತ್ರದ ಅರ್ಥ ಮತ್ತು ವ್ಯಾಪ್ತಿ ಬಗ್ಗೆ, ಮತ್ತೆ ಜೀವನ ಮತ್ತು ಪ್ರಾಯೋಗಿಕ ಬೋಧನೆಯೊಳಗೆ ತತ್ವಶಾಸ್ತ್ರದ ಅವಶ್ಯಕತೆ ಏನೈತಿ ಅನ್ನೋದ್ರ ಬಗ್ಗೆ, ಶಿಕ್ಷಣದ ಅರ್ಥ ಮತ್ತು ವಿವಿಧ ವ್ಯಾಖ್ಯಾನಗಳು ಅಂದ್ರೆ ಡೆಫಿನೇಷನ್ಸ್ ಬಗ್ಗೆ, ತತ್ವಶಾಸ್ತ್ರ ಮತ್ತು ಶಿಕ್ಷಣದ ನಡುವೆ ಇರುವಂತಹ ಡಿಫ್ರೆನ್ಸ್ ಅಥವಾ ರಿಲೇಷನ್ಶಿಪ್, ಆ ಏನು ಸಂಬಂಧ ಐತಿ ಅದರ ಬಗ್ಗೆ, ಇದು ಫಸ್ಟ್ ಚಾಪ್ಟರ್ ಒಳಗೈತಿ. ಎರಡನೇ ಚಾಪ್ಟರು ಪಾಶ್ಚಿಮಾತ್ಯ ತತ್ವಶಾಸ್ತ್ರದ ಶಾಖೆಗಳು ಅಂತ, ಅಂದ್ರೆ ವೆಸ್ಟರ್ನ್ ಸ್ಕೂಲ್ಸ್ ಆಫ್ ಫಿಲಾಸಫಿ ಅಂತ ನಾವು ಇದನ್ನು ಕರಿತೀವಿ. ಇಲ್ಲಿ ಕೆಲವೊಂದಿಷ್ಟು ವಾದಗಳು ಬರ್ತಾವ ಅಥವಾ ಕೆಲವೊಂದಿಷ್ಟು ಅವನ್ನ ಶಾಖೆಗಳು ಅಂತ ನಾವು ಕರಿತೀವಿ. ಸೊ ಅವುಗಳ ಬರ್ತಾವ. ಉದಾಹರಣೆಗೆ ಆದರ್ಶವಾದ ಮತ್ತು ನಿಸರ್ಗವಾದ ಮತ್ತು ಪ್ರಗತಿವಾದ ಅನ್ನುವಂತಹ 3 ವಾದಗಳು ಬರ್ತಾವ. ಹಾಗೆ ತತ್ವಶಾಸ್ತ್ರದ ಶಾಲೆಗಳ ಶೈಕ್ಷಣಿಕವಾದಂತಹ ನಿಹಿತಾರ್ಥಗಳು ಅನ್ನೋದು, ರಾಷ್ಟ್ರೀಯ ಮೌಲ್ಯಗಳ ಬಗ್ಗೆ, ತತ್ವಜ್ಞಾನಿಗಳ ಕೊಡುಗೆ ಏನು ಶಿಕ್ಷಣಕ್ಕೆ ಅನ್ನೋದ್ರ ಬಗ್ಗೆ, ಇಂತಹ ಕೆಲವೊಂದಿಷ್ಟು ಚಾಪ್ಟರ್ಗಳನ್ನು ನಾವು ಈ ಸಂದರ್ಭದೊಳಗೆ ನೋಡ್ತೇವೆ. ಇನ್ನು ಇದನ್ನ ಬಿಟ್ಟರೆ ಮೂರನೇ ಚಾಪ್ಟರ್ ಏನೈತಿ ಅಂತಂದ್ರೆ ಶಿಕ್ಷಣದ ಸಾಮಾಜಿಕ ತಳಹದಿಗಳು. ಮೊದಲನೇ ಚಾಪ್ಟರ್ ಏನಿತ್ತು, ಶಿಕ್ಷಣದ ತಾತ್ವಿಕ ತಳಹದಿಗಳು ಅಂದ್ರೆ ಫಿಲಾಸಫಿಕಲ್ ಬೇಸಸ್ ಆಫ್ ಎಜುಕೇಷನ್ ಇತ್ತು. ಮೂರನೇ ಚಾಪ್ಟರು ಸೋಷಿಯಾಲಜಿಕಲ್ ಬೇಸಸ್ ಆಫ್ ಎಜುಕೇಷನ್ ಐತಿ. ಸಾಮಾಜಿಕ ತಳಹದಿಗಳು, ಸಾಮಾಜಿಕ ತಳಹದಿಗಳು ಇದ್ರೊಳಗೆ ಶಿಕ್ಷಣ ಮತ್ತು ಸಮಾಜ ಶಾಸ್ತ್ರದ ನಡುವಿನ ಸಂಬಂಧ, ಅಲ್ಲಿ ತತ್ವಶಾಸ್ತ್ರ ಮತ್ತು ಶಿಕ್ಷಣದ ನಡುವಿನ ಸಂಬಂಧ ಇತ್ತು, ಇಲ್ಲಿ ಶಿಕ್ಷಣ ಮತ್ತು ಸಮಾಜ ಶಾಸ್ತ್ರ ಇದರ ಸಂಬಂಧವನ್ನ ನೋಡ್ತೀವಿ. ಶೈಕ್ಷಣಿಕ ಸಮಾಜ ಶಾಸ್ತ್ರದ ಪರಿಕಲ್ಪನೆ, ಶೈಕ್ಷಣಿಕ ಸಮಾಜ ಶಾಸ್ತ್ರ ಅನ್ನೋದು ಒಂದು ಕಾನ್ಸೆಪ್ಟ್ ಐತಿ. ಆ ಕಾನ್ಸೆಪ್ಟ್ ಅಂದ್ರೆ ಏನು, ಅದರ ಡೆಫಿನೇಷನ್ ಏನು, ಅರ್ಥ ಏನು ಅನ್ನೋದನ್ನ ನೋಡ್ತೀವಿ. ಮತ್ತ ಶಿಕ್ಷಣ ಅನ್ನೋದು ಒಂದು ಸಾಮಾಜಿಕ ಉಪವ್ಯವಸ್ಥೆ, ಈ ಸಾಮಾಜಿಕ ವ್ಯವಸ್ಥೆಯೊಳಗೆ ಶಿಕ್ಷಣ ಅನ್ನೋದು ಒಂದು ಉಪವ್ಯವಸ್ಥೆ ಅನ್ನೋದನ್ನ ಹೆಂಗೆ ನಾವು ಪ್ರೂವ್ ಮಾಡ್ತೀವಿ ಅನ್ನೋದಕ್ಕೆ, ಅದಕ್ಕೆ ಸಂಬಂಧಪಟ್ಟಂತಹ ಸಮರ್ಥನೆಗಳ ಬಗ್ಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಆ ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಮಾಡ್ಕೊತೀವಿ. 4ನೇ ಚಾಪ್ಟರ್ ಏನೈತಿ ಅಂದ್ರೆ ರಾಜ್ಯ ಮತ್ತು ಶಿಕ್ಷಣ, ಸ್ಟೇಟ್ ಆ್ಯಂಡ್ ಎಜುಕೇಷನ್ ಅಂತ ನಾವು ಇದನ್ನ ಕರಿತೀವಿ. 4ನೇ ಚಾಪ್ಟರ್ ಯಾವುದಂದ್ರೆ ಸ್ಟೇಟ್ ಆ್ಯಂಡ್ ಎಜುಕೇಷನ್. ಇದರೊಳಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಫಂಡಮೆಂಟಲ್ ಅಂತ ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಸಂವಿಧಾನಾತ್ಮಕ ಪರಿಹಾರಗಳು, ಅವಕಾಶಗಳ ಬಗ್ಗೆ ನಾವು ನೋಡ್ತೀವಿ. ಉದಾಹರಣೆಗೆ ನ್ಯೂ ಎಜುಕೇಷನ್ ಪಾಲಿಸಿ ಆಗಿರ್ಬೋದು ಅಥವಾ 1986 ಇದ್ದ ಎಜುಕೇಷನ್ ಪಾಲಿಸಿ ಆಗಿರ್ಬೋದು, NCF ಅಂತ ಬರ್ತಾವ, ನ್ಯಾಷನಲ್ ಕರಿಕುಲಮ್ ಫ್ರೇಮ್ ವರ್ಕ್ ಅಂತ ಬರ್ತಾವ 2005 ಅನ್ನುವಂಥದ್ದು. ಸೊ ಅವು ಕೂಡ ಬಗ್ಗೆ ನಾವು ಕಲಿತೀವಿ ಇದರೊಳಗೆ. ಆಮೇಲೆ ಅಂತಾರಾಷ್ಟ್ರೀಯ ತಿಳುವಳಿಕೆಗಾಗಿ ಶಿಕ್ಷಣ ಅಂತ ಕಲಿತೀವಿ. ಸೊ ಹಿಂಗೆ ಕೆಲವೊಂದಿಷ್ಟು ವಿಶೇಷ, ಇದು ನಾವೆಲ್ಲೂ ಡಿಗ್ರಿನಲ್ಲಿ ಕಲಿತಂತಹ ವಿಚಾರಗಳಾಗಿರೋದಿಲ್ಲ, ಆದರೆ ಈ ಎಲ್ಲ ವಿಷಯಗಳನ್ನು ಕಲಿಯೋದು ಕಡ್ಡಾಯ ಆಗಿರುತ್ತೆ ನಾವು ಟೀಚರ್ ಆಗಬೇಕು ಅಂತಂದ್ರೆ. ಬಿಕಾಸ್
ಒಬ್ಬ ಮಗುವಿನ ಮನೋಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಬೇಕು ನಾವಂತಂದ್ರೆ ಈ ಎಲ್ಲ ವಿಚಾರಗಳನ್ನು ತಾತ್ವಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇರುವಂತಹ ಈ ಕಡ್ಡಾಯ ಪತ್ರಿಕೆಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ಒಂದು ಮಗುವಿನ ಮನೋಸಾಮರ್ಥ್ಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತಹ ವಿಚಾರದಿಂದ ಈ ಎಲ್ಲ ವಿಷಯಗಳನ್ನು ಇಟ್ಟಿರ್ತಾರೆ. ಸೊ ಇದು ಸಿಲೆಬಸ್ ಆತು. ಈಗ ಸದ್ಯಕ್ಕೆ ನನ್ನ ಕಡೆ ಇರುವಂತಹ ಆಥರ್ ಯಾವುದಂತಂದ್ರೆ ನಾ ಆಥರ್ ಬಗ್ಗೆ ನಿಮ್ಗೆ ಲಾಸ್ಟ್ ಟೈಮ್ ಹೇಳುವಾಗನೇ ಹೇಳೀನಿ ಮತ್ತು ಅದನ್ನ ಹೇಳ್ತೇನೆ. ಈಗ ಒಂದು ನಾಲ್ಕು ಮಂದಿ ಕೂಡ್ರಿ, ನಾಲ್ಕು ಬೇರೆ ಬೇರೆ ಬುಕ್ ತಗೋರಿ, ಎಕ್ಸ್ಚೇಂಜ್ ಮಾಡ್ಕೊಂಡು ಹೋದ್ರಿ. ಸದ್ಯಕ್ಕೆ ನನ್ನ ಹತ್ರ ಇರುವಂತಹ ಒಂದು ಆಥರ್ ಯಾವುದಂತಂದ್ರೆ ಶ್ರೀಮತಿ ಎಸ್ ಎಲ್ ಹಿರೇಕೆರೂರ್ ಅನ್ನುವಂತಹ ಮೇಡಮ್ ಬರೆದಿರುವಂತಹ ಒಂದು ಪುಸ್ತಕ ಐತಿ, ನೀವಿಲ್ಲಿ ಗಮನಿಸಾಕತ್ತೀರಿ. ಸೊ ಇದು ಶ್ರೀಮತಿ ಎಸ್ ಎಲ್ ಹಿರೇಕೆರೂರ್ ಅನ್ನುವಂತಹ ಒಬ್ರು ಮೇಡಮ್ ಬರೆದಿರುವಂತಹ ಪುಸ್ತಕ. ಸೊ ಇದೇ ತರ ನೀವು ಒಂದು ನಾಲ್ಕು ಪುಸ್ತಕಗಳನ್ನು ತಗೋಬಹುದು, ಯಾರಾದ್ರೂ ಬೇರೆ ಬೇರೆ ಆಥರ್ಗಳದ್ದು, ಅದನ್ನ ತಗೊಂಡು ನೀವು ಉಪಯೋಗಿಸ್ಕೊಳ್ಬಹುದು. ಒಂದೇ ಆಥರ್ಗೆ ಯಾವತ್ತು ಫಿಕ್ಸ್ ಆಗಕ್ಕೆ ಹೋಗ್ಬೇಡ್ರಿ. ಬಟ್ ಅಫ್ಕೋರ್ಸ್ ಒಂದೇ ಆಥರನ್ನ ಫಾಲೋ ಮಾಡೋದು ಬೆಟರು, ಅದು ಏನು ಸೀಮಿತವಾದಂತಹ ಓದಾಗ್ತೈತಿ. ನಮ್ಮದೇ ಆದಂತಹ ಶೈಲಿಯೊಳಗೆ ನಾವು ಉತ್ತರವನ್ನ ಕೊಡಬೇಕು, ರಿಪ್ರೆಸೆಂಟ್ ಮಾಡಬೇಕು ಅಂದ್ರೆ ಬೇರೆ ಬೇರೆ ಆಥರ್ಗಳನ್ನ ನಾವು ಸರ್ಚ್ ಮಾಡಿ ನಮ್ಮದೇ ಆದಂತಹ ನೋಟ್ಸ್ ಅನ್ನ ಮಾಡಿಕೊಂಡು ಆನ್ಸರ್ ಬರೆಯುವುದು ಒಳ್ಳೇದು ನನ್ನ ಪ್ರಕಾರ. ಸೊ ಈಗ ಸಿಲೆಬಸ್ ಆತು, ಆಥರ್ ಬಗ್ಗೆ ಆತು. ನೆಕ್ಸ್ಟ್ ಕ್ವಶನ್ ಪೇಪರ್ ಪ್ಯಾಟರ್ನಿಗೆ ಹೋಗ್ತೇನೆ. ನನಗೆ ಇದು 2021 ಒಂದು ಎನ್ವಲ್ ಎಕ್ಸಾಮಿನೇಷನ್ ಕ್ವಶನ್ ಪೇಪರ್, ಅಂದ್ರೆ ಫಸ್ಟ್ ಸೆಮಿಸ್ಟರ್ನ ಎನ್ವಲ್ ಎಕ್ಸಾಮ್ ನಡೀತಾವ ಯೂನಿವರ್ಸಿಟಿಯಿಂದ, ಅದರ ಒಂದು ಕ್ವಶನ್ ಪೇಪರ್ ಇದು. ನೆನಪಿರಲಿ, ಈ ಒಂದು ಎರಡನೇ ಸಬ್ಜೆಕ್ಟಿನ ಕೋಡ್ ಏನಂತಂದ್ರೆ A02 ಇದು ಎರಡನೇ ವಿಷಯವಾಗಿರುವಂತಹ ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳು, ಶಿಕ್ಷಣದ ತಾತ್ವಿಕ ಮತ್ತು ಸಾಮಾಜಿಕ ತಳಹದಿಗಳು ವಿಷಯದ ಕೋಡ್ ಏನಂದ್ರೆ A02. ನಾವು ಇದನ್ನ ಇಂಗ್ಲಿಷ್ ಒಳಗೆ ಫಿಲಾಸಫಿಕಲ್ ಆ್ಯಂಡ್ ಸೋಷಿಯಾಲಜಿಕಲ್ ಬೇಸಸ್ ಆಫ್ ಎಜುಕೇಷನ್ ಅಂತ ಕರಿತೀವಿ. ಇಲ್ಲೂ ಕೂಡ ಸೇಮ್, ನಾ ಲಾಸ್ಟ್ ಟೈಮ್ ನಿಮ್ಗೆ ನಾವು ಒಂದು ಕ್ವಶನ್ ಪೇಪರ್ ನೋಡಿದ್ವಲ್ಲ ಯಾವುದಂತಂದ್ರೆ ಚೈಲ್ಡ್ಹುಡ್ ಆ್ಯಂಡ್ ಅಡೋಲಸನ್ಸ್, ಬಾಲ್ಯಾವಸ್ಥೆ ಮತ್ತು ತಾರುಣ್ಯಾವಸ್ಥೆ, ಅದೇ ರೀತಿ 12 ಪ್ರಶ್ನೆಗಳದಾವ 5 ಮಾರ್ಕ್ಸಿಗೆ, 5 ಅಂಕದ 12 ಪ್ರಶ್ನೆಗಳಿಗೆ ಉತ್ತರಿಸಬೇಕು. 60 ಮಾರ್ಕ್ಸ್ ಅಲ್ಲ ಆತು. ಮತ್ತು ಸೇಮ್ ನೆಕ್ಸ್ಟ್ ಇಲ್ಲಿ ಏನಿರ್ತೈತಿ ಅಂದ್ರೆ 10 ಮಾರ್ಕ್ಸಿಗೆ 2 ಪ್ರಶ್ನೆ ಇರ್ತಾವ, 10 ಮಾರ್ಕ್ಸಿನೂ 2 ಪ್ರಶ್ನೆ ಇರ್ತಾವ, ಆ 2 ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ 20. ಇಲ್ಲಿ ಕೆಲವೊಂದು ಹಂಗ ಒಂದು ಸುಮ್ಮನೆ ನಿಮ್ಗೆ ಎಕ್ಸಾಂಪಲ್ ಕೊಡಕ್ಕೆ ಒಂದು ಪ್ರಶ್ನೆಯನ್ನು ಚೂಸ್ ಮಾಡ್ಕೊತೀನಿ. ಶೈಕ್ಷಣಿಕ ಸಮಾಜಶಾಸ್ತ್ರದ ಅರ್ಥ, ವ್ಯಾಪ್ತಿ ಮತ್ತು ಕಾರ್ಯಗಳನ್ನು ವಿಶ್ಲೇಷಣೆ ಮಾಡ್ರಿ ಅಂತ 10 ಮಾರ್ಕ್ಸಿಗೆ ಒಂದು ಕ್ವಶನ್ ಅನ್ನ ಕೇಳಾರೆ. ಸೊ ಹಿಂಗ ಈ ಟಾಪಿಕ್ ಅಥವಾ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಚಾಪ್ಟರ್ನಲ್ಲಿರುವಂತಹ ನಮ್ಮ ಪುಸ್ತಕದಲ್ಲಿರುವಂತಹ ಚಾಪ್ಟರ್ಗಳ ಆಧಾರಿತವಾಗಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಇಲ್ಲೂ ಕೂಡ 5 ಮಾರ್ಕ್ಸಿನ 15 ಪ್ರಶ್ನೆಗಳಿರ್ತಾವ, 15 12 ಪ್ರಶ್ನೆಗಳಿಗೆ ಉತ್ತರಿಸಬೇಕು. 3 ಹೆಚ್ಚಿನ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಅಂದರೆ ಹೆಚ್ಚುವರಿ ಇರ್ತಾವ, ನಾವು ಆಯ್ಕೆ ಮಾಡ್ಕೊಂಡು ಬರೀಬಹುದು. ಸೊ 12 ಪ್ರಶ್ನೆಗಳನ್ನು ಬರೀಬೇಕು, 5 ಅಂಕಕ್ಕೆ 60 ಮಾರ್ಕ್ಸ್ ಆಯ್ತು, 10 ಮಾರ್ಕ್ಸಿಗೆ 2 ಬರೀಬೇಕು, 80 ಅಂಕಗಳಾಯಿತು. ಇನ್ನು 20 ನಮಗೆ ಗೊತ್ತಿರುವ ಹಂಗೆ ಇಂಟರ್ನಲ್ ಅಸೆಸ್ಮೆಂಟ್ ಇರ್ತೈತಿ, ಆಂತರಿಕ ಅಂಕಗಳನ್ನು ಯೂನಿವರ್ಸಿಟಿಗೆ ಕಳಿಸ್ಕೊಟ್ಟಿರ್ತಾರೆ ನಮ್ಮ ಕಾಲೇಜ್ಗಳಿಂದ, ಅದನ್ನು ಆಧಾರವಾಗಿ ಇಟ್ಕೊಂಡು ಅವರು ನಮಗೆ ಅಂಕಗಳನ್ನು ಕೊಡ್ತಾರೆ. ಸೊ ಇದು 2021 ವಾರ್ಷಿಕ ಪರೀಕ್ಷೆಯ ಅಂದರೆ ಮೊದಲ ಸೆಮಿಸ್ಟರ್ನ ಪರೀಕ್ಷೆಯ ಒಂದು ಕ್ವಶನ್ ಪೇಪರ್ನ ಜೊತೆಗೆ ನಾನು ನಿಮ್ಗೆ ಹೇಳಿದೆ. ಸೊ ಈ ಸಿಲೆಬಸ್ ಆಗಿರ್ಬೋದು, ಈ ಕ್ವಶನ್ ಪೇಪರ್ಗಳನ್ನು ನಾನು ಟೆಲಿಗ್ರಾಮ್ ಒಳಗೆ ಹಾಕಿರ್ತೀನಿ. ಈ ಕ್ವಶನ್ ಪೇಪರ್ ಆಗಿರ್ಬೋದು, ಈ ಸಿಲೆಬಸ್ಗಳ ಕಾಪಿ ಆಗಿರ್ಬೋದು, ಅದನ್ನೆಲ್ಲನೂ ನಾನು ಟೆಲಿಗ್ರಾಮ್ ಒಳಗೆ ಹಾಕಿರ್ತೀನಿ. ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಐತಿ, ಅದರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಮತ್ತೊಂದು ಸಲ ಈ ಒಂದು ಸಿಲೆಬಸ್ ಕಾಪಿಯನ್ನು ನೋಡ್ಕೊಳ್ಬಹುದು, ಹಾಗೆ ಕ್ವಶನ್ ಪೇಪರನ್ನು ಕೂಡ ನೋಡ್ಕೊಳ್ಬಹುದು. ಸೊ ಇದು ಆರ್ಟ್ಸ್ ಸೈನ್ಸ್ ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಬಿ ಎಡ್ ಮಾಡ್ತಾ ಇರುವಂಥವರಿಗೆ ಕಡ್ಡಾಯ ಪತ್ರಿಕೆ ಆಗಿರುತ್ತೆ. ಯಾರೆಲ್ಲ ನಿಮ್ಮ ಸ್ನೇಹಿತರು ಬಿ ಎಡ್ ಅನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಏನೋ ಗೊತ್ತೇ ಇಲ್ಲ, ಕನ್ಫ್ಯೂಷನ್ ಬಹಳ ಆಗತ್ತವ ಅಂತ ಅನ್ಕೊಳಕತ್ತಿದ್ರ ವಿಡಿಯೋನ ಶೇರ್ ಮಾಡ್ರಿ, ಅವರಿಗೂ ಸ್ವಲ್ಪ ಕ್ಲಾರಿಟಿ ಸಿಗಬಹುದು ಅಂತ ನಾನು ಅನ್ಕೊಂತೀನಿ. ಸೊ ಈ ಮಾಹಿತಿ ನಿಮ್ಗೆ ಉಪಯುಕ್ತಕಾರಿ ಆಗೈತಿ ಅಂತ ಭಾವಿಸ್ತಾ ಮತ್ತೆ ಮುಂದಿನ ವಿಡಿಯೋದೊಳಗೆ ಮತ್ತೊಂದು ವಿಷಯದ ಪಠ್ಯಕ್ರಮ, ಕ್ವಶನ್ ಪೇಪರು, ಆಥರ್ಸ್ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಭೇಟಿಯಾಗೂ. ನಮಸ್ಕಾರ.